ಎಲ್ಲ ಕವಿಮಿತ್ರರಿಗೂ ಸಂಜೆಯ ಶುಭೋದಯಗಳು. ನನ್ನ ಕವನದ ಶೀರ್ಷಿಕೆ ನಿಸರ್ಗದ ಹರಳು. ಹಸಿರಿಟ್ಟು ಧರೆಯಲ್ಲಿ ಜೀವದ ಉಸಿರಿದೆ, ಮರಗಿಡಗಳಲ್ಲಿ ಸ್ಪಂದಿಸುವ ಮನವಿದೆ. ಮಳೆಯ ಹನಿಗೆ ಪುಳಕಗೊಂಡಿತಿ ಭೂಮಿ, ಮಾನವನ ದುರಾಸೆಗೆ ಕಮರುತ್ತಿದೆ ಸ್ವಾಮಿ. ಉಳಿಸಿರಿ ಮರಗಳ ಬೆಳೆಸಿರಿ ನಾಡ, ಇಲ್ಲದಿರೆ ಮುಂದಿದೆ ವಿನಾಶದ ಹಾಡ. ಎರಡನೇ ಕವನ ಭೂಮಿ ತಾಯಿಯ ಕೂಗು. ಬೆಟ್ಟ ಗುಡ್ಡಗಳ ಸೀಳಿ ಕಾಂಕ್ರೀಟ್ ಕಾಡು ಬೆಳೆಯಿತು, ಶುದ್ಧ ಗಾಳಿಯ ಹುಡುಕಿ ಜೀವ ತೊಳಲಾಡಿತು. ನದಿ ಕೆರೆಗಳ ಒಡಲು ಕಸದಿಂದ ತುಂಬಿದೆ, ಮುಂದಿನ ಪೀಳಿಗೆಗೆ ಉಳಿಸುವುದೇನಿದೆ. ಎಚ್ಚರಗೊಳ್ಳಿ ಮನುಜರೇ, ಕಾಲ ಮಿಂಚುವ ಮುನ್ನ ಪರಿಸರ ಕಾಯದಿದ್ದರೆ ಬದುಕು ಕೇವಲ ಶೂನ್ಯ. ಮೂರನೇ ಕವನ ಸಂರಕ್ಷಣೆಯ ಶಪಥ. ಮನೆಯಂಗಳದಿ ನಗರಿ ಒಂದು ಪುಟ್ಟ ಗಿಡವು, ಬೆಳೆದು ಹೆಮ್ಮರವಾಗಿ ನೀಡಲಿ ತಂಪಾದ ನೆರಳು. ಹಕ್ಕಿಗಳ ಚಿರುಕಿಲಿ ದುಂಬಿಗಳ ಜೀಂಕಾರ, ಇದುವೇ ನೋಡಿ ನಿಸರ್ಗದ ಸುಂದರ ಅಲಂಕಾರ. ಕೈ ಜೋಡಿಸಿ ನಾವೆಲ್ಲ ಒಟ್ಟಾಗಿ ಸಾಗೋಣ, ಹಸುರಿನ ಸಿರಿಯನ್ನು ಜಗದೆಲ್ಲಡೆ ಪಸರಿಸೋಣ. ವಂದನೆಗಳು. ರುದ್ರೇಶ್ ಆಚಾರ್ ಅವರಿಗೆ ಧನ್ಯವಾದಗಳು.